2018 ಕ್ವೆಶ್ಚನ್ ಪೇಪರ್ ಅಲ್ಲೂ ಕೂಡ ಒಂದು ಮರ್ಜರ್ಸ್ ಅಂಡ್ ಅಕ್ವಿಸಿಷನ್ ಅಲ್ಲಿಗೆ ಅಬ್ಸಾರ್ಪ್ಷನ್ ಅಲ್ಲಿ ಒಂದು ಕ್ವೆಶ್ಚನ್ ಕೊಟ್ಟಿದ್ದಾನೆ. ಈ ಕ್ವೆಶ್ಚನ್ ಓದಿದ್ರೆ ನಮಗೆ ಸೊಲ್ಯೂಷನ್ ಹೆಂಗ್ ಮಾಡೋದು ಅಂತ ಗೊತ್ತಾಗುತ್ತೆ. ನೋಡಿ, ಮರ್ಜರ್ಸ್ ಅಂಡ್ ಅಕ್ವಿಸಿಷನ್ ಅಲ್ಲಿ ಕ್ವೆಶ್ಚನ್ ಓದ್ಲಿಲ್ಲ ಅಂದ್ರೆ ಒಂದು ಚೂರು ಅರ್ಥ ಆಗಲ್ಲ. ಅರ್ಥ ಆಗ್ತಿದ್ಯಾ? ಕ್ಲೀನಾಗಿ ಓದ್ಬೇಕು ಕ್ವೆಶ್ಚನ್. ಸಿ, ಫಾಲೋಯಿಂಗ್ ಇಸ್ ದ ಬ್ಯಾಲೆನ್ಸ್ ಶೀಟ್ ಆಫ್ ರಾಮಾ ಲಿಮಿಟೆಡ್ ಆನ್ ಮಾರ್ಚ್ 2018. Share capital 30,000 shares of 10 inch fully paid, general reserve, profit and loss from credit cards, building, machinery, stock, debtors, bank, preliminary expenses. Leela Limited acquired the business of Rama Limited and agreed to take over the assets except the debtors and cash, but took over no liabilities. Nodi, yavade liabilities nu tagondogilla. Okay na? Ella assets tagondogidare, adre debtors na matte cash na bittu. Correct ah? However, agreed to pay sundry creditors out of collection of sundry debtors, which amounted to rupees 65,000. So debtors nengu tagondogilla alva, adike ee Rama Limited en maartidare debtors namage dud kodbekagittu, namage ottu debtors 70,000 kodbekagittu balance sheet alli, but how much we have received? Only 65,000 we received. From that money 65,000 we paid to sundry creditors of 50,000 rupees completely. Artha aita? Leela Limited discharged the purchase consideration by allotment of 10 shares, equity shares of 20 shares for every 20 shares held in Rama Limited at rupees 10 each at a market price of 20 each and 5 rupees in cash for every shares in Rama Limited and the expenses of liquidation 5,000. Show the necessary ledger accounts to close the books of Rama Limited and prepare balance sheet in the books of Leela after purchase or acquisition anta helidare. Illi purchase consideration is very very clear. Yen anta heltidare, they are paying in equity shares as well as in cash. Cash est kodta idare anta gotto, est shares ge est shares est rupay kodta idare adu clear agide. Correct ah? Everything is pretty clear. Now what is the first step for us is 10 equity shares they are giving, allotting for every 20 shares in Rama Limited 10 rupees each at a market price of 20 ta hidare correct ah hagadre first calculation of PC net payment method first they are giving equity share capital they are giving am I right yes, sir. See there are how many number of shares are there in Rama Limited 30,000 shares are there. See, for every 10 shares, Leela company is giving 20 shares. For every 10 shares, Leela company is giving 20. See, allotment of for every 20, it is reverse. Okay, this is for every 20 they are giving 10 shares. Huh? Yeah, please read the question once again. Allotment of 10 equity shares for every 20 shares in Rama Limited. For every 20 shares in Rama, Leela is giving how much? 10 shares. Say then how many it is comes to? 15,000 shares? Yes, sir. Yes, sir. Into what is the rate per share? Not 20, the 10 rupees. It is 20 rupees. Correct? Yes, sir. Rupees 20 each at the head. Correct? Hagadre 15,000 into 20. Adne idaralla 30. 3 lakh rupees they are giving. Then how much cash they are paying? 5 rupees. See, there are 30,000 shares are there in Rama. For every 1 share they are giving 5 rupees. So 1,50,000 rupees cash they are paying. So what is the total PC? 4,50,000 rupees. Clear everyone? Yes or no? Yes sir. This is the total purchase consideration. Now, ledgers in the books of Rama company. What account we have to prepare? Realization account. Correct? Iga realization account alli naavu Rama company alli realization account maartta iddre. Correct? First nodbekagirudu eshtu assets ide. All assets ಅಥವಾ ಇರೋದೇ ಸ್ವಲ್ಪ ಅಲ್ವಾ ಬಿಲ್ಡಿಂಗ್ ತಗೊಂಡ್ ಹೋಗ್ತಾ ಇದೆ ಕರೆಕ್ಟಾ 1,50,000 ನೆಕ್ಸ್ಟ್ ಏನಿದೆ
ಮೆಷಿನರಿ ಎಷ್ಟಕ್ಕೆ ತಗೊಂಡು ಹೋಗ್ತಾ ಇದ್ರೆ 1 lakh ಆಮೇಲೆ ಸ್ಟಾಕ್ ಎಷ್ಟಕ್ಕೆ ತಗೊಂಡು ಹೋಗ್ತಾ ಇದ್ರೆ 35,000 ಡೆಟಾಸ್ ತಗೊಂಡು ಹೋಗ್ತಾ ಇಲ್ಲ ಹೌದಾ ಆದ್ರೂ ಡೆಟಾಸ್ ಅಂತ ಬರೆಯೋಣ ಓಕೆನಾ ಎಷ್ಟಿದೆ ಡೆಟಾಸ್ 70,000 ಇದೆ ಇಲ್ಲ ಬ್ಯಾಂಕ್ ಬ್ಯಾಲೆನ್ಸ್ ತಗೊಂಡು ಹೋಗ್ತಾ ಇಲ್ಲ ಅಂತ ಹೇಳ್ತಿದ್ರೆ ಬ್ಯಾಂಕ್ ಬ್ಯಾಲೆನ್ಸ್ ಮಾತ್ರ ಬರಿಬೇಡಿ ಕ್ಯಾಶ್ ತಗೊಂಡು ಹೋಗ್ತಾ ಇಲ್ಲ ಡೆಟಾಸ್ ತಗೊಂಡು ಹೋಗ್ತಾ ಇಲ್ಲ ಆದ್ರೆ ಡೆಟಾಸ್ ನಾವೇ ಸೇಲ್ ಮಾಡ್ತೀವಿ ತಾನೆ ದುಡ್ಡು ಬರ್ತಾ ಇದೆ ಅಂತ ನನಗೆ ಅದಕ್ಕೋಸ್ಕರ ಕ್ರೆಡಿಟ್ ಆಸ್ ಎಷ್ಟಿದ್ದಾರೆ ಹೇಳಿ ಕ್ರೆಡಿಟ್ ಆಸ್ ಎಷ್ಟಿದ್ದಾರೆ 50,000 rupees ಇದ್ದಾರೆ ಕರೆಕ್ಟಾ ಎಸ್ ಆರ್ ನೋ ಎಸ್ ಎಸ್ ಸರ್ ಇಷ್ಟು ಅಸೆಟ್ಸ್ ಗೆ ಇಷ್ಟು ಲಯಬಿಲಿಟೀಸ್ ಗೆ ಏನೋ ಒಂದು ಪಿಸಿ ಕೊಡಬೇಕು ಆದ್ರೆ ಪಿಸಿ ಕೊಡೋಕ್ ಮುಂಚೆ ಏನ್ ಹೇಳ್ತಾ ಇದ್ದಾನೆ ಪ್ರಾಬ್ಲಮ್ ಅಂದ್ರೆ ಡೆಟ್ ಆಫ್ 70,000 rupees ಪರ್ಚೇಸಿಂಗ್ ಕಂಪನಿ ತಗೊಂಡು ಹೋಗ್ತಾ ಇಲ್ಲ ತಗೊಂಡೋಗ್ತಾ ಇಲ್ಲ ಕ್ಯಾಶ್ ತಗೊಂಡು ಹೋಗ್ತಾ ಇಲ್ಲ ಕ್ಯಾಶ್ ಬಗ್ಗೆ ಬೇಡ ಈಗ ಸದ್ಯಕ್ಕೆ ಡೆಟಾಸ್ ತಗೊಂಡು ಹೋಗ್ತಾ ಇದ್ರ ತಗೊಂಡೋಗ್ತಾ ಇಲ್ಲ ಅದಕ್ಕೆ ನಾವೇನ್ ಮಾಡ್ತಾ ಇದೀವಿ ಡೆಟಾಸ್ ಎಲ್ಲ ಹೇಳಿದೀವಿ ನಮ್ಮ ಹತ್ರ ನಮಗ್ ದುಡ್ಡು ಬೇಕಪ್ಪ ಕಂಪನಿ ಕ್ಲೋಸ್ ಆಗ್ತಾ ಇದೆ ಅಂತ ಹೇಳ್ತೇವೆ ಎಲ್ಲರೂ ಕೊಟ್ಟಿದ್ದಾರೆ ಆದ್ರೆ ಎಲ್ಲರೂ ಸೇರಿ ಎಷ್ಟು ಕೊಟ್ಟಿದ್ದಾರೆ ಬರೀ 65,000 ಮಾತ್ರ ಕೊಟ್ಟಿದ್ದಾರೆ ಅದಕ್ಕೆ ಬೈ ಬ್ಯಾಂಕ್ ಅಕೌಂಟ್ ಓಕೆನಾ ರಿಯಲೈಸ್ ಫ್ರಮ್ ಡೆಟಾಸ್ ಕರೆಕ್ಟಾ ರಿಯಲೈಸ್ ಫ್ರಮ್ ಡೆಟಾಸ್ ಎಷ್ಟು ಬರ್ತಾ ಇದೆ ದುಡ್ಡು 65,000 ಬರ್ತಾ ಇದೆ ಕ್ರೆಡಿಟ್ ಆಸ್ ಕೂಡ ತಗೊಂಡು ಹೋಗ್ತಾ ಇಲ್ಲ ಅದಕ್ಕೆ ಏನ್ ಮಾಡ್ತಾ ಇದೀವಿ ಟು ಬ್ಯಾಂಕ್ ಅಕೌಂಟ್ ಪೇ ಟು ಕ್ರೆಡಿಟ್ ಆಸ್ ಹೌದಾ ಎಸ್ ಆರ್ ನೋ ಎಷ್ಟು ಕೊಡ್ತಾ ಇದೀವಿ ಕ್ರೆಡಿಟ್ ಆಸ್ ಗೆ 50,000 ಕೊಡ್ತಾ ಇದೆ ಕರೆಕ್ಟಾ ಈ ಅಸೆಟ್ಸ್ ಲಯಬಿಲಿಟೀಸ್ ಅಸೆಟ್ಸ್ ತಗೊಂಡೋಗಿರೋದಕ್ಕೆ ಯಾರು ಪರ್ಚೇಸ್ ಮಾಡ್ತಾ ಇರೋದು ರಾಮನ ಲೀಲಾ ಕರೆಕ್ಟಾ ಲೀಲಾ ಲಿಮಿಟೆಡ್ ಪಿಸಿ ಎಷ್ಟಪ್ಪ ಕೊಡ್ತಾ ಇರೋದು 4,50,000 ಕೊಡ್ತಾ ಇದೆ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಎಷ್ಟಾಗಿದೆ ಅಂತ ನೋಡಿ ಕ್ವಶನ್ ಓದಿ ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ 5,000 ಕೊಡ್ತಾ ಇದೆ ಕರೆಕ್ಟಾ ತಪ್ಪು ಹೇಳಿದ್ರೆ ಬರಸ್ತೀನಿ ಲಿಕ್ವಿಡೇಷನ್ ಅಮೌಂಟ್ 5,000 ಅಂತ ಹೇಳ್ತಾ ಇದ್ದಾರೆ ಕರೆಕ್ಟಾ ಈಗ 5,000 ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಕೊಡ್ತಾ ಇದ್ದಾರೆ ಈಗ ಎಕ್ಕಡೆ ಜಾಸ್ತಿ ಇದೆ ನೋಡಿ ಡೆಬಿಟ್ ಸೈಡ್ ಜಾಸ್ತಿ ಇದೆ ಕ್ರೆಡಿಟ್ ಸೈಡ್ ಜಾಸ್ತಿ ಇದೆ ನೋಡಿ ಡೆಬಿಟ್ ಸೈಡ್ ಅಲ್ಲಿ 4,50,000 5,00,000 5,00,065 ಇದೆ ಇದು 1,02,50,00,3,20,00,3,70,00,85 ಈ ಕಡೆ ಜಾಸ್ತಿ ಇದೆ ಸೊ ದೇರ್ ಫೋರ್ 5,65,000 ಈ ಕಡೆ 5,65,000 ಇನ್ನ ಎಷ್ಟು ಬ್ಯಾಲೆನ್ಸ್ ಬರುತ್ತೆ ಅಂದ್ರೆ 1,55,000 rupees ಜಾಸ್ತಿ ಕೊಡ್ತಾರೆ ಇದು ಪ್ರಾಫಿಟ್ ಕರೆಕ್ಟಾ ದಿಸ್ ಇಸ್ ಪ್ರಾಫಿಟ್ ಟು ಹೋಮ್ ಯು ಹ್ಯಾವ್ ಟು ಪೇ ಟು ದ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಕರೆಕ್ಟಾ ನಾವು ಲೆಟ್ ಅಸ್ ಕಮ್ ಟು ದ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಎಷ್ಟಿದಾರಪ್ಪ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಬ್ಯಾಲೆನ್ಸ್ ಶೀಟ್ ನೋಡಿ 3 lakhs ಇದೆಯಾ ಬೈ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಈಸ್ 3 lakhs ಟೆಲ್ ಮಿ ವಾಟ್ ಇಸ್ ದ ಜನರಲ್ ರಿಸರ್ವ್ ವಿ ಹ್ಯಾವ್ ಇನ್ ದ ಬ್ಯಾಲೆನ್ಸ್ ಶೀಟ್ 10,000 ವಾಟ್ ಇಸ್ ದ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ 20,000 ವಾಟ್ ಇಸ್ ದ ಪ್ರಾಫಿಟ್ ವಿ ಗಾಟ್ ಪ್ರಾಫಿಟ್ ರಿಯಲೈಸೇಷನ್ ಅಕೌಂಟ್ ಪ್ರಾಫಿಟ್ ಹೌ ಮಚ್ ವಿ ಗಾಟ್ 1,55,000 ಪ್ರಾಫಿಟ್ 1,55,000 ಕರೆಕ್ಟಾ ಸೀ ಇನ್ ದ ಅಸೆಟ್ ಸೈಡ್ ದೇರ್ ಇಸ್ ಪ್ರಿಲಿಮಿನರಿ ಎಕ್ಸ್ಪೆನ್ಸಸ್ ಹೌ ಮಚ್ ವಿ ಹ್ಯಾವ್ 20,000 ನೌ ಪ್ಲೀಸ್ ಗೈಸ್ ಇಫ್ ಯು ಲುಕ್ ಅಟ್ ಹಿಯರ್ ಯು ಕ್ಯಾನ್ ಈಸಿಲಿ ಅಂಡರ್ಸ್ಟ್ಯಾಂಡ್ ಒನ್ ಥಿಂಗ್ ಟೋಟಲ್ ಆಗಿ ಎಷ್ಟು ಕೊಡಬೇಕು ನಾವು ಮೊದಲ 5 ಓಕೆನಾ 4,85,000 ಕೊಡ್ಬೇಕು ಈ 4,80,000 rupees ಅಲ್ಲಿ ಕರೆಕ್ಟಾ 85,000 ಕೊಡಬೇಕಾಗಿದೆ ಇದರಲ್ಲಿ 20,000 ಮೈನಸ್ ಮಾಡಿದ್ರೆ 4,65,000 ಕೊಡಬೇಕಾಗಿದೆ ಆದ್ರೆ ನಾವು ಶೇರ್ ಕ್ಯಾಪಿಟಲ್ ಎಷ್ಟು ಕೊಡ್ತಾ ಇದೀವಿ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಆಫ್ ಲೀಲಾ ಕಂಪನಿಗೂ ಎಷ್ಟು ಕೊಡ್ತಾ ಇದೀವಿ 3 lakhs ಕೊಡ್ತಾ ಇದೀವಿ
ಕರೆಕ್ಟಾ? ಇನ್ನು ಉಳಿದಿದ್ದನ್ನು ಏನಾದರೂ ಕೊಡೋಣ, ಕ್ಯಾಶ್ ಅಲ್ಲೇ ಕೊಡಬೇಕು. ಆದ್ರೆ ಕ್ಯಾಶ್ ಎಷ್ಟಿದೆ? ಒಂದೂವರೆ ಲಕ್ಷ ಇದೆ. ನಾವು ಒಂದೂವರೆ ಲಕ್ಷ ಕೊಡಕ್ ಆಗಲ್ಲ, ಯಾಕೆ ಅಂತ ಹೇಳ್ತೀನಿ. ಎಷ್ಟು ಬ್ಯಾಲೆನ್ಸ್ ಬರುತ್ತೆ ಅಂದ್ರೆ 1,65,000 ಬರುತ್ತೆ. ಎಷ್ಟು ಬರುತ್ತೆ? 1,65,000. ಈಗ ಏನ್ ಮಾಡ್ಬೇಕು ಅಂತ, ನಾವು ಒಂದು ಬ್ಯಾಂಕ್ ಅಕೌಂಟ್ ಓಪನ್ ಮಾಡ್ತೀವಿ. ಸರ್, ಬ್ಯಾಲೆನ್ಸ್ ಶೀಟ್ ನೋಡಿ, ಎಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಇದೆ ನೋಡಿ. ಟೂ ಬ್ಯಾಂಕ್ ಅಂತ ಇದೆ. ಟೂ ಬ್ಯಾಲೆನ್ಸ್ ಬ್ರಾಟ್ ಡೌನ್, ವಿ ಹ್ಯಾವ್ 5,000 ರುಪೀಸ್ ಆಫ್ ಕ್ಯಾಶ್ ವಿತ್ ಅಸ್. ಇದನ್ನ ನಾವು ಪರ್ಚೇಸಿಂಗ್ ಕಂಪನಿ ಕೊಟ್ಟಿಲ್ಲ, ಕರೆಕ್ಟಾ? ಲೀಲಾ ಕಂಪನಿ ಕೊಟ್ಟಿಲ್ಲ. 5,000 ನಮ್ಮ ಹತ್ರ ಇತ್ತು, ಕರೆಕ್ಟಾ? ನಮ್ ಕಡೆ ನೋಡಿ, ಪಿಸಿ ನಲ್ಲಿ ಪರ್ಚೇಸ್ ಕನ್ಸಿಡರೇಷನ್ ಅಲ್ಲಿ ಹೌದಾ, ಲೀಲಾ ಕಂಪನಿ ನಮ್ಗೆ ಎಷ್ಟು ಕೊಡ್ತಾ ಇದೆ ಕ್ಯಾಶು? 1,50,000 ಕೊಡ್ತಾ ಇದೆ, ಕರೆಕ್ಟಾ? ಪಿಸಿ ಇನ್ ಕ್ಯಾಶ್ ಎಷ್ಟು ಕೊಡ್ತಾ ಇದೆ? 1,50,000. ಹಾಗೆ ಡೆಟಾಸ್ ನ ಮಾರಿರೋದ್ರಿಂದ ಎಷ್ಟು ದುಡ್ಡು ಬಂದಿದೆ ನಮ್ಗೆ? 65,000 ದುಡ್ಡು ಬಂದಿದೆ, ಕರೆಕ್ಟಾ? ಬಂದಿದೆಯಾ ಇಲ್ವಾ? ಬಂದಿದೆ. ಹಾಗಾದ್ರೆ ಟೋಟಲ್ ನಮ್ಮ ಹತ್ರ ಕ್ಯಾಶ್ ಎಷ್ಟಿತ್ತು ಗೊತ್ತಾ? 2,20,000 ರುಪೀಸ್ ಕ್ಯಾಶ್ ಇತ್ತು. ಎಷ್ಟಿತ್ತು? 2,20,000. ಇದರಲ್ಲಿ ಕರೆಕ್ಟಾ, ನಾವು ಕ್ರೆಡಿಟ್ ಆಸ್ ಎಷ್ಟಪ್ಪ ಕೊಟ್ವಿ? 50,000 ರುಪೀಸ್ ಕೊಟ್ಟಿದ್ವಿ. ಲಿಕ್ವಿಡೇಷನ್ ಎಕ್ಸ್ಪೆನ್ಸಸ್ ಎಷ್ಟಪ್ಪ ಕೊಟ್ಟಿದ್ದೀವಿ? 5,000 ಕೊಟ್ಟಿದ್ವಿ. ಹಾಗಾದ್ರೆ 2,20,000 ರುಪೀಸ್ ಕ್ಯಾಶ್ ಇತ್ತು ನಮ್ಮ ಹತ್ರ. ಇದರಲ್ಲಿ 50,000 ಕ್ರೆಡಿಟ್ ಆಸ್ ಗೆ, ಎಕ್ಸ್ಪೆನ್ಸಸ್ ಗೆ 5,000 ಎಲ್ಲ ಕೊಟ್ಟ ಆದ್ಮೇಲೆ ಇನ್ ಎಷ್ಟಪ್ಪ ಇರುತ್ತೆ? 1,65,000. ದಿಸ್ ಇಸ್ ವಾಟ್ ವಿ ಆರ್ ಪೇಯಿಂಗ್ ಟು ಹೂಮ್? ವಿ ಆರ್ ಪೇಯಿಂಗ್ ಈಕ್ವಿಟಿ ಶೇರ್ ಹೋಲ್ಡರ್ಸ್ ಅಕೌಂಟ್. ಆಲ್ ಆಫ್ ಯು ಗಾಟ್ ಇಟ್? ಇದು ಇದು ಟ್ಯಾಲಿ ಆಗ್ಲೇಬೇಕು. ಅರ್ಥ ಆಯ್ತಾ? ಕ್ಲಿಯರ್ ಆಗ. ಈಗ ಬ್ಯಾಲೆನ್ಸ್ ಶೀಟ್ ಮಾಡಬೇಕು. ಯಾವ ಕಂಪನಿ ಬ್ಯಾಲೆನ್ಸ್ ಶೀಟು? ಲೀಲಾ ಕಂಪನಿ, ಕರೆಕ್ಟಾ? ಲೀಲಾ ಲಿಮಿಟೆಡ್. ಫಸ್ಟ್ ಈಕ್ವಿಟಿ ಶೇರ್ ಕ್ಯಾಪಿಟಲ್ ಮಾಡೋಣ. ಓಕೆನಾ? ನಾನು ರಫ್ ಆಗಿ ಬರೀತಾ ಇದ್ದೀನಿ. ಈಕ್ವಿಟಿ ಶೇರ್ ಕ್ಯಾಪಿಟಲ್ ಆಕ್ಚುಲಿ 15,000 ಶೇರ್ಸ್ ಕೊಡ್ತಾ ಇರೋದು, ಕರೆಕ್ಟಾ? 15,000 ಶೇರ್ಸ್ ಆಫ್ ರುಪೀಸ್ 10 ಇಂಚ್ ಎಷ್ಟು ಬರುತ್ತೆ? 1,50,000 ಬರುತ್ತೆ. ನೆಕ್ಸ್ಟ್ ಶೇರ್ ಪ್ರೀಮಿಯಂ ಎಷ್ಟಪ್ಪ ಕೊಡ್ತಾ ಇದೀವಿ? 15,000 ಶೇರ್ಸ್ ಗೆ 20 ರುಪೀಸ್ ಪ್ರಕಾರ ಕೊಡ್ತಾ ಇರೋದು, ಕರೆಕ್ಟಾ? ಇದರಲ್ಲಿ 10 ರೂಪಾಯಿ ಫೇಸ್ ವ್ಯಾಲ್ಯೂ, 10 ರುಪೀಸ್ ಪ್ರೀಮಿಯಂ, ಅದು ಎಷ್ಟು ಬರ್ತಾ ಇದೆ? 1,50,000 ಬರ್ತಾ ಇದೆ, ಕರೆಕ್ಟಾ? ಎಸ್ ಸರ್, ನೋ? ಎಸ್ ಸರ್. ನೆಕ್ಸ್ಟ್ ಇಸ್ ವಾಟ್ ಇಸ್ ದಟ್? ಅಸೆಟ್ಸ್ ಟೋಟಲ್ ಬಿಲ್ಡಿಂಗ್ ಎಷ್ಟು ಕಪ್ಪ ಇದೆ? 1,50,000. ವಾಟ್ ಇಸ್ ದ ಮೆಷಿನರಿ? 1,00,000. ವಾಟ್ ಇಸ್ ದ ಸ್ಟಾಕ್? 35,000. ಡೆಟಾಸ್ ವಿ ಆರ್ ನಾಟ್ ಟೇಕಿಂಗ್ ಓವರ್, ಕರೆಕ್ಟಾ? ಎಸ್ ಸರ್, ನೋ? ಟೋಟಲ್ ಮಾಡಿ ಎಷ್ಟು ಬರುತ್ತೆ ನೋಡಿ. ಬ್ಯಾಲೆನ್ಸ್ ಶೀಟ್ ಇಲ್ಲಿ ಮಾಡಕ್ ಆಗಲ್ಲ, ಯಾಕೆ ಅಂತ ಹೇಳಿದ್ರೆ ಇವರು ಕ್ಯಾಶ್ 1,50,000 ರುಪೀಸ್ ಕ್ಯಾಶ್ ಕೊಟ್ಟಿದಾರಲ್ವಾ, ಆ ಕ್ಯಾಶ್ ನ ಇಲ್ಲಿ ನಮ್ಮ ಹತ್ರ ಕ್ಯಾಶೇ ಇಲ್ಲ ಲೀಲಾ ಕಂಪನಿ ಬ್ಯಾಲೆನ್ಸ್ ಶೀಟ್ ತೋರಿಸಕ್ಕೆ. ಇದಕ್ಕೆ ಒಂದ್ ಕೆಲಸ ಮಾಡಿ, ಬ್ಯಾಲೆನ್ಸ್ ಶೀಟ್ ಮಾಡಕ್ ಹೋಗ್ಬೇಕು. ಓಕೆನಾ? ತಪ್ಪು ಬರುತ್ತೆ. ಏನ್ ಬರುತ್ತೆ? ಪಕ್ಕ ತಪ್ಪು ಬರುತ್ತೆ. ಇದು ಅದಕ್ಕೋಸ್ಕರ ನಾವೇನ್ ಮಾಡೋಣ ಅಂದ್ರೆ ಓಪನಿಂಗ್ ಜರ್ನಲ್ ಎಂಟ್ರೀಸ್ ಮಾಡೋಣ. ಏನ್ ಮಾಡೋಣ? ಜರ್ನಲ್ ಎಂಟ್ರೀಸ್ ಮಾಡೋಣ. ಸಿ, ಜರ್ನಲ್ ಎಂಟ್ರೀಸ್ ಇನ್ ದ ಬುಕ್ಸ್ ಆಫ್ ಲೀಲಾ, ಕರೆಕ್ಟಾ? ಲೀಲಾ ಲಿಮಿಟೆಡ್. ಫಸ್ಟ್ ಜರ್ನಲ್ ಎಂಟ್ರಿ ಏನು? ಬಿಸ್ನೆಸ್ ಪರ್ಚೇಸ್ ಅಕೌಂಟ್ ಡೆಬಿಟ್ ಟು ಲಿಕ್ವಿಡೇಟರ್ ಆಫ್ ರಾಮಾ ಲಿಮಿಟೆಡ್, ಕರೆಕ್ಟಾ? ಹೌ ಮಚ್ ಕ್ಯಾಶ್, ಐ ಮೀನ್ ಪಿಸಿ ವಿ ಆರ್ ಪೇಯಿಂಗ್? 4,50,000. 4,50,000, ಕರೆಕ್ಟಾ? ಎರಡನೇದು ಲಿಕ್ವಿಡೇಟರ್ ಆಫ್ ರಾಮಾ ಲಿಮಿಟೆಡ್ ಡೆಬಿಟ್ 4,50,000. ಹೌ ಮಚ್ ಕ್ಯಾಶ್ ವಿ ಆರ್ ಪೇಯಿಂಗ್? ವಿ ಆರ್ ಪೇಯಿಂಗ್ 1,50,000 ಆಫ್ ಕ್ಯಾಶ್. ಹೌ ಮಚ್ ಶೇರ್ ಕ್ಯಾಪಿಟಲ್ ವಿ ಆರ್ ಪೇಯಿಂಗ್? 3,00,000, ಕರೆಕ್ಟಾ? ನಾವ್ ವಾಟ್ ಆರ್ ದಿ ಅಸೆಟ್ಸ್ ದೇ ಆರ್ ಟೇಕಿಂಗ್ ಓವರ್? ಓನ್ಲಿ ದೀಸ್ 3 ಅಸೆಟ್ಸ್ ದೇ ಆರ್ ಟೇಕಿಂಗ್ ಓವರ್. ಸೊ ಥರ್ಡ್ ಒನ್ ಅಸೆಟ್ಸ್ ಅಕೌಂಟ್ ಡೆಬಿಟ್ 2,85,000, ಕರೆಕ್ಟಾ? ಟೂ ಲಯಬಿಲಿಟೀಸ್ ಏನು ತಗೊಂಡೋಗ್ತಾ ಇಲ್ಲ, ಅದಕ್ಕೆ ಬಿಸ್ನೆಸ್ ಪರ್ಚೇಸ್ ಅಕೌಂಟ್ ಎಷ್ಟು ಕೊಡ್ತಾ ಇರೋದು ಒಟ್ಟು?
450,000 ರುಪೀಸ್ ಕೊಡ್ತಾ ಇದ್ದೀವಿ. ಇನ್ನು ಉಳಿದಿದ್ದು ಎಷ್ಟು ಬರುತ್ತೆ ಡಿಫರೆನ್ಸ್ ನೋಡಿ, ಅದನ್ನ ಗುಡ್ ವಿಲ್ ಅಂತ ಕರೆಯೋಣ. ಎಷ್ಟು ಬರ್ತದೆ? 1,65,000. ದಿಸ್ ಇಸ್ ದ ಬ್ಯಾಲೆನ್ಸ್. ಓಕೆನಾ? ಬರ್ಕೊಳ್ಳಿ ಕ್ವಿಕ್. ಕ್ವಶನ್ ತಪ್ಪಿದೆ ಅಂದ್ರೆ ಅವನು ಬ್ಯಾಲೆನ್ಸ್ ಶೀಟ್ ಕೇಳಬಲ್ಲ, ಜರ್ನಲ್ ಇಂಟ್ರೆಸ್ಟ್ ಕೇಳಬೇಕಾಗಿತ್ತು, ಅದಕ್ಕೋಸ್ಕರ. ಓಕೆನಾ?